ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಸುನೀಲ್ ಅಂತ. ಇದೇ ರಾಮನಗರದ ಪಟ್ಟಣದಲ್ಲಿ ನಾನು ವಾಸ ಮಾಡ್ತಿರೋದು. ನನಗೆ ಮದುವೆ ಆಗಿ ಒಂದು ಮಗು ಇದೆ. ನಾನು ಸುಮಾರು 10 ವರ್ಷ ಆಯಿತು ಯೇಸು ಸ್ವಾಮಿನ ಅಂಗೀಕರಿಸಿ. ನಾನು ರಕ್ಷಣೆ ಹೊಂದೋಕ್ಕೆ ಮುಂಚೆ ನಾನು ಯೇಸುನ ಹೆಂಗೆ ತಿಳ್ಕೊಂಡೆ, ನಾನು ರಕ್ಷಣೆ ಹೊಂದೋಕ್ಕೆ ಮುಂಚೆ ನನ್ನ ಜೀವಿತ ಹೇಗಿತ್ತು ಅಂತ ನಿಮಗೆ ಒಂದು ಸಾಕ್ಷಿ ಹೇಳ್ತೀನಿ. ನಾನು ಒಂದು ಹಿಂದೂ ಕುಟುಂಬದಿಂದ ಬಂದವನು. ನನ್ನ ತಂದೆ ತಾಯಿಗೆ ನಾನು ಕೊನೆ ಮಗ ಆಗಿದ್ದೀನಿ, 3ನೇ ಮಗ. ನನ್ನ ಚಿಕ್ಕ ವಯಸ್ಸಿಂದನೂ ಕೂಡ ನಮ್ಮ ಅಪ್ಪ ಅಮ್ಮ ನನಗೆ ಭಯಂಕರ ವಿಗ್ರಹ ಆರಾಧನೆಯಲ್ಲಿ ನನ್ನನ್ನು ನಡೆಸಿದರು. ಅನೇಕ ಕಡೆ, ಎಲ್ಲ ಕಡೆ, ನಮ್ಮ ಆಂಧ್ರ ಆಗಿರ್ಬೋದು ಮತ್ತು ಕೇರಳದಲ್ಲಿ ಅನೇಕ ಕಡೆ ನನ್ನನ್ನು ಕರ್ಕೊಂಡೋಗಿ ವಿಗ್ರಹದಲ್ಲಿ ನನ್ನನ್ನು ಹತ್ರ ಅಡ್ಡ ಬೀಳುವಂಥ ಬಲವಂತವಾಗಿ ನನ್ನ ಚಿಕ್ಕ ವಯಸ್ಸಿಂದ ಬೀಳಿಸಿ ಏನಾಯಿತು ಅಂತ, ನಾನು ದಡ್ಡವನಾದಮೇಲೆ ನನಗೆ ತುಂಬ ಅದು ನನಗೆ ಅದ್ರ ಮೇಲೆ ಪ್ರೀತಿ ಬತ್ತು, ಅದ್ರ ಮೇಲೆ ಆಸಕ್ತಿ ಹುಟ್ಟಿತು ನನಗೆ. ಇಂಥ ಪರಿಸ್ಥಿತಿಯಲ್ಲಿ ನಾನು ಇದೇ ಜೀವಿತದಲ್ಲಿ ನಾನು ಹೋಗಬೇಕಾದ್ರೆ ಏನಾಯಿತು ಅಂದರೆ, ನಾನು ತುಂಬ ಅನೇಕ ಫ್ರೆಂಡ್ಶಿಪ್ ಸರ್ಕಲ್ ಸೇರಿ ಸಿಗರೆಟ್ ಸೇದೋದನ್ನ ಕಲಿತೆ, ಅನೇಕ ಪಾಪ ಮಾಡೋದನ್ನ ಕಲಿತೆ, ಡ್ರಿಂಕ್ಸ್ ಮಾಡೋದನ್ನ ಕಲಿತೆ. ನಾನು ನನ್ನ ಜೀವಿತದಲ್ಲಿ ಈ ಥರ ಇದೇ ಥರ ಹೋಗ್ಬೇಕಾದ್ರೆ ಅನೇಕ ಕಾರ್ಯ ಪಾಪದ ಕ್ರಿಯೆಗಳಲ್ಲಿ ನಾನು ಹಿಂಗೆ ನಡೀಬೇಕಾದ್ರೆ ಏನಾಯಿತು ಅಂದರೆ, 2012 ನಾನು ಫಸ್ಟ್ ಟೈಮು ನಾನು ಯೇಸು ಸ್ವಾಮಿನ ನಾನು ಹೇಗೆ ಅಂಗೀಕರಿಸ್ತೆ ಅಂದರೆ, ನಮ್ಮ ತಾಯಿಯ 2012 ಹುಷಾರ್ ತಪ್ಪಿ ಬಿದ್ದೋಗ್ಬಿಟ್ರು ಮಾಟ ಮಂತ್ರ ಕ್ರಿಯೆಯಿಂದಾಗಿ. ಅವರು ಅನೇಕ ಕಡೆ ಹಾಸ್ಪಿಟ್ಲು, ದೇವಸ್ಥಾನ ಎಲ್ಲ ಕಡೆ ತಿರುಗಿದ್ರು, ಅವ್ರಿಗೆ ಎಲ್ಲಿ ಗುಣ ಹೊಂದಲಿಲ್ಲ. ಆ ಟೈಮಲ್ಲಿ ಯಾರೋ ನಮ್ಮ ತಾಯಿಗೆ ಒಬ್ರು ಹೇಳಿದ್ರು, ನೀನು ಯೇಸು ಸ್ವಾಮಿನ ನಂಬು, ಚರ್ಚಿಗೆ ಬಾ, ನೀನು ಗುಣ ಹೊಂತಿ ಅಂತ. ಆ ಟೈಮಲ್ಲಿ ನಮ್ಮ ತಾಯಿ ಯಾರಿಗೂ ಗೊತ್ತಿಲ್ಲದೆ ಅವರೊಬ್ಬರೇ ಕೂಡ ಚರ್ಚಿಗೆ ಹೋದರು. ಹೋಗಿ ಸುಮಾರು 3-4 ವಾರ ಆದಮೇಲೆ ಅವ್ರು ಎಷ್ಟು ಬಲಹೀನತೆಯಲ್ಲಿದ್ದರು, ಅವ್ರು ಎಷ್ಟು ಕಷ್ಟದಲ್ಲಿ ವ್ಯಾಧಿಲಿದ್ದರು, ಎಲ್ಲ ಸಂಪೂರ್ಣವಾಗಿ 4 ವಾರದಲ್ಲಿ ಅವರು ಬಿಡುಗಡೆ ಹೊಂದ್ಬಿಟ್ರು. ಇದೇ ಥರ ಅವರು ಸಮಯದಲ್ಲಿ ಏನು ಮಾಡಿದ್ರು, ಯೇಸು ಸ್ವಾಮಿನ ನಂಬಿದ್ರು. ಅದೇ ಥರ 2012 ಡಿಸೆಂಬರ್ 25 ತಿಂಗಳು ಕ್ರಿಸ್ಮಸ್ ಬತ್ತು. ಆ ಕ್ರಿಸ್ಮಸ್ ಸಮಯದಲ್ಲಿ ಏನು ಮಾಡಿದ್ರು, ಫ್ಯಾಮಿಲಿ ಎಲ್ಲರೂ ಬನ್ನಿ ಅಂತ ಅಂದಾಗ ನಮ್ಮ ತಾಯಿ ನನ್ನನ್ನು ಫಸ್ಟ್ ಟೈಮು ಕ್ರಿಸ್ಮಸ್ ಟೈಮಲ್ಲಿ ನಾನು ಕರ್ಕೊಂಡೋದ್ರು. ಅವಾಗ ಅಲ್ಲೆಲ್ಲ ನಾನು ಸುವಾರ್ತೆ ಎಲ್ಲ ಸಾರ್ತಿದ್ರು. ಫಸ್ಟ್ ಟೈಮ್ ನಾನು ಕೇಳಿದೆ, ಬಟ್ ನನಗೆ ಅದೇನು ಅರ್ಥ ಆಗಲಿಲ್ಲ. ನಾನು ಬಂದ್ಬಿಟ್ಟು ಅದೇ ಥರ 2013 ಜನವರಿ ಫೆಬ್ರವರಿ ತಿಂಗಳಲ್ಲಿ 2 ತಿಂಗಳು ಕೂಡ ನಾನು ಸಭೆಗೆ ಸಂಡೇ ನಾನು ಬರ್ತಿದ್ದೆ. ಅಲ್ಲಿ ಬಂದು ನಾನು ದೇವ್ರ ವಾಕ್ಯನ ಕಲಿತಿದ್ದೆ. ಆ ಟೈಮಲ್ಲಿ ನನಗೆ ರಾಮನಗರದಿಂದ ಸಹೋದರರೆಲ್ಲ ನನಗೆ ಆತ್ಮಿಕ ಸಹೋದರರೆಲ್ಲ ನನ್ನ ಪರಿಚಯ ಆದರು. ಆ ಟೈಮಲ್ಲಿ ಅವರು ಕೂಡ ನನಗೆ ದೇವ್ರ ವಾಕ್ಯ ಎಲ್ಲ ನನಗೆ ಹೇಳ್ಕೊಟ್ರು, ಈ ಥರ ಹಿಂಗೆ ಹೇಳ್ತದೆ ಅಂತ ಎಲ್ಲ ಹೇಳಿ. ಸೇವಕರು ಎಲ್ಲ ಅವ್ರ ವಾಕ್ಯ ಎಲ್ಲ ಕೇಳಿ ನನ್ನಲ್ಲಿ ಏನಾಯಿತು ಅಂದರೆ, ಎಲ್ಲ ಕೇಳಬೇಕಾದ್ರೆ ಫಸ್ಟ್ ಟೈಮು ನನಗೆ ಯೇಸು ಸ್ವಾಮಿ ಬಗ್ಗೆ ಕೇಳಬೇಕಾದ್ರೆ, ಏನಿದೆಲ್ಲ ಹೊಸದಾಗಿದೆಯಲ್ಲ, ಏನು ಈ ಥರ ಹೇಳ್ತಿದ್ದಾರೆ ಇವರೆಲ್ಲ, ನಾವೆಷ್ಟು ಅನ್ಯ ದೇವರನ್ನೆಲ್ಲ ನಾವು ಮಾಡ್ದೋ, ಈ ಥರ ಹೇಳಲಿಲ್ಲ, ಇವರು ಪಾಪ ಅದೆಲ್ಲ ಅರಿತು ಕೂಡ ಹೇಳ್ತಾರಲ್ಲ, ನಾ ಎಲ್ಲೇ ದೇವಸ್ಥಾನ ಕೂಡ ನಾವು ಹೋಗ್ಬೇಕಾದ್ರೆ ನಮ್ಮ ಪಾಪ ಯಾರು ಕೂಡ ನಮ್ಗೆ ಹೇಳ್ಕೊಡ್ಲಿಲ್ಲ, ನಾನು ಸಿಗರೇಟ್ ಸೇದ್ಬೇಕಾದ್ರೆ ತಪ್ಪು ಅಂತ ಯಾರು ಹೇಳಿರಲಿಲ್ಲ, ನಾನು ಡ್ರಿಂಕ್ಸ್ ಮಾಡಬೇಕಾದ್ರೆ ನನಗೆ ತಪ್ಪು ಅಂತ ಯಾರು ಹೇಳಿರಲಿಲ್ಲ, ನಾನು ಅನೇಕ ಕೆಟ್ಟ ಪಾಪದಲ್ಲಿದ್ದಾಗಲೂ ಕೂಡ ನನಗೆ ಯಾರು ಅಂತ ಹೇಳಿಲ್ಲ. ಆದರೆ ಚರ್ಚೆಯಲ್ಲಿ ನಮಗೆ ಈ ಥರ ಹೇಳ್ಕೊಡ್ತಿದ್ದಾರಲ್ಲ, ಈ ಪಾಪ ಇದು, ಪಾಪ ಮಾಡಬಾರ್ದು, ಪಾಪ ಮಾಡಿದ್ರೆ ನೀವು ನರ್ಕಕ್ಕೆ ಹೋಗ್ತೀರಾ, ನಮ್ಮ ಪಾಪವನ್ನು ಕ್ಷಮಿಸೋಕೆ ಯೇಸು ಸ್ವಾಮಿ ಅವರೇ ಅಂತ ಇವರೆಲ್ಲ ಹೇಳಬೇಕಾದ್ರೆ ನನ್ನ ಮೇಲೆ ಒಂದು ಸಣ್ಣ ನಂಬಿಕೆ ನನಗೆ ದೇವ್ರ ಮೇಲೆ ಒಂದು ಉಂಟಾಯಿತು. ಆ ಉಂಟಾಗ ಪರಿಸ್ಥಿತಿಯಲ್ಲಿ ನಾನು ಕ್ರಿಶ್ಚಿಯನ್ ಸ್ಕೂಲಲ್ಲೇ ನಾನು ಡ್ರೈವಿಂಗ್ ಮಾಡ್ತಿದ್ದೀನಿ. ಆದರೆ ನನಗೆ ಸತ್ಯ ನನಗೆ ಗೊತ್ತಿರಲಿಲ್ಲ. ಆದರೆ ನನ್ನ ರಾಮನಗರ ಸಹೋದರ ನನಗೆ ಹೇಳಬೇಕಾದ್ರೆ ಒಂದೊಂದು ಸತ್ಯ ಕೂಡ ನನಗೆ ತುಂಬ ನನಗೆ ಅದು ನನ್ನ ಹೃದಯಕ್ಕೆ ಟಚ್ ಆಯಿತು. ಇಂಥ ಪರಿಸ್ಥಿತಿ ನಾನು ಯೇಸು ಸ್ವಾಮಿ ನಂಬೋಕ್ಕೆ ಮುಂಚೆ ಕೂಡ ಮುಂಚೆಯಿಂದನೂ ಕೂಡ ಒಂದು ಹುಡುಗಿನ ನನ್ನ ತುಂಬ ಲವ್ ಮಾಡ್ತಿದ್ದೆ. ಆ ಟೈಮಲ್ಲಿ ಆ ಲವ್ ಮಾಡೋ ಪರಿಸ್ಥಿತಿಯಲ್ಲಿ ನಾನು ಚರ್ಚಿಗೆ ಬಂದು ಈ ಥರ ಸಾಯಂಕಾಲ ಆಯಿತು ಅಂದರೆ ನನ್ನ ಸಹೋದರರು ಪ್ರಾರ್ಥನೆ ಕೂಟಗಳಿಗೆ ಕರ್ಕೊಂಡೋಗ್ತಿದ್ರು. ಇವರೆಲ್ಲ ನನ್ನ ಕರ್ಕೊಂಡೋಗ್ಬೇಕಾದ್ರೆ ಹುಡುಗಿಗೆ ನಾನು ಸಮಯ ಕೊಡ್ತಿರಲಿಲ್ಲ. ಆ ಸಮಯದಲ್ಲಿ ಹುಡುಗಿ ನನಗೆ ಫೋನ್ ಮಾಡಿ ಹೇಳಿದ್ಲು, ನೀನು ಯಾಕೆ ನನಗೆ ಜಾಸ್ತಿ ಮಾತಾಡ್ತಿಲ್ಲ, ನೀನು ಯಾಕೆ ನನಗೆ ಟೈಮ್ ಕೊಡ್ತಿಲ್ವಲ್ಲ, ಏನಾಯಿತು ನಿನಗೆ ಅಂತ ಕೇಳಿದ್ಲು. ಇಲ್ಲ ನನಗೇನು ಇಲ್ಲ ಅಮ್ಮ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನನಗೆ ಯಾವಾಗಾರ ಸಿಗ್ತೀನಿ ಅಂತ ನಾನು ಈ ಥರ ಹೇಳಿದೆ. ಅವಾಗ ಅವಳಂದ್ಲು ನನಗೆ, ನಿನ್ನ ಹತ್ರ ನಾನು ಸಪ್ರೇಟಾಗಿ ಪರ್ಸ್ನಲಾಗಿ ಅರ್ಜೆಂಟಾಗಿ ಮಾತಾಡಬೇಕು, ನೆಕ್ಸ್ಟ್ ವೀಕು ನೀನು ನಂಗೆ ಸಿಕ್ಕು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿದೆ. ಅವಾಗ ನಾನು ಅವಳನ್ನ ಬೈಕಲ್ಲಿ ಕುಣಿಸ್ಕೊಂಡು ಇದೇ ಸರೌಂಡಿಂಗಲ್ಲಿ ನಾನು ಕರ್ಕೊಂಬಂದೆ. ಕರ್ಕೊಬಂದಾಗ ಅವಳ ಹತ್ರ ನಾನು ಕುಣಿಸ್ಕೊಂಡು ಮಾತಾಡ್ಬೇಕಾದ್ರೆ, ಏನಮ್ಮ ಏನಾಯಿತು ಅಂತ ಕೇಳಬೇಕಾರೆ, ಇದು ನಾನು ಹೇಳ್ತಿರೋದು 2013 ಮಾರ್ಚ್ ತಿಂಗಳಲ್ಲಿ ನಡೆದ ಘಟನೆ ಇದು. ಅವ ಕರ್ಕೊಬಂದು ಮಾತಾಡಬೇಕಾದ್ರೆ, ಯಾಕೆ ನೀನು ನನ್ನ ಜೊತೆ ಮಾತಾಡ್ತಿಲ್ಲ, ಯಾಕೆ ನೀನು ನನಗೆ ಸಮಯ ಕೊಡ್ತಿಲ್ಲ, ಫೋನ್ ಮಾಡೋದು ಸರಿಯಾಗಿ ಪಿಕ್ ಮಾಡಲ್ಲ, ಏನಾಯಿತು ನಿನಗೆ ಅಂತ ಕೇಳಿದ್ಲು. ನಾನು ಏನು ಹೇಳಬೇಕು ಅನ್ನೋ ಪರಿಸ್ಥಿತಿಲಿಲ್ಲ. ನಾನು ಆ ಸಮಯದಲ್ಲಿ ನನ್ನ ಮನಸ್ಸು, ನನ್ನ ಯೋಚನೆ ಕೂಡ ಏನಾಗಿತ್ತು ಅಂದರೆ, ನನ್ನ ಸಭೆ ಪಾಲಕರಾಗಿರ್ಬೋದು, ನನ್ನ ಯೌವನ ನಮ್ಮ ಸಹೋದರರು ಏನು ನನಗೆ ವಾಕ್ಯ ಹೇಳ್ಕೊಡ್ತಿದ್ರು, ಆ ದೇವ್ರ ಮೇಲೆ ಒಂದು ನಂಬಿಕೆ ನನಗೆ ಉಂಟಾಯಿತು, ಆ ಯೇಸು ಸ್ವಾಮಿ ಈ ಥರ ಎಲ್ಲ ನಡೆದ್ರೆ ನಮ್ಮ ಪಾಪ ಕ್ಷಮಿಸ್ತಾರೆ, ಈ ಥರ ಎಲ್ಲ ದೇವ್ರ ವಾಕ್ಯ ನಾನು ಆಲೋಚನೆ ಮಾಡ್ತಿದ್ದೆ ಅವಳ ಸಂಗಡ ನಾನು ಇದ್ದರೂ ಕೂಡ, ನನ್ನ ಮನಸ್ಸಲ್ಲಿ ನನ್ನ ಹೃದಯದಲ್ಲಿ ಅದೇ ನನಗೆ ಯೋಚನೆ ನಾನು ಅದನ್ನು ಗ್ರಹಿಸ್ತಾ ಇದೆ. ಆ ಟೈಮಲ್ಲಿ ಅವಳು ನಾನು ಮಾತಾಡಬೇಕಾದ್ರೆ ಅವಳಂದ್ಲು ನನಗೆ, ನೀನು ಮದುವೆ ಆಗ್ಬಿಡೋಣ ನನಗೆ, ನಮ್ಮ ಮನೇಲಿ ಗಂಡು ನೋಡ್ತಿದ್ದಾರೆ, ಮದುವೆ ಆಗ್ಬಿಡೋಣ ಇಬ್ಬರು ಅಂತ ಹೇಳಿದ್ಲು. ನಾನು ಇವಾಗ ನಾನು ಮದುವೆ ಆಗೋ ಪರಿಸ್ಥಿತಿಯಲ್ಲಿ ನಾನಿಲ್ಲ, ನಾನು ಇನ್ನೂ ಸ್ವಲ್ಪ ಏನೂ ಇಲ್ಲ, ನನಗೆ ಯಾವ ಕೆಲಸನೂ ಇಲ್ಲ, ನನಗೇನಿಲ್ಲ, ಈ ಮದುವೆ ಆಗಿ ನಾನು ಏನು ಮಾಡಲಿ ಅಂತ ಹೇಳಿದೆ. ಅವಾಗ ಅವಳು ಹಂಗೆ ಅನೇಕ ವಿಷಯ ಇಲ್ಲ, ನನಗೆ ಮನೇಲಿ ಹೆಣ್ಣು ನೋಡ್ತಿದ್ದಾರೆ, ಗಂಡು ನೋಡ್ತಿದ್ದಾರೆ, ನಾನು ಮದುವೆ ಆಗಬೇಕು ಅಂತ ಎಲ್ಲ ಹೇಳಬೇಕಾದ್ರೆ,
ನಾನಂದೆ ಇಲ್ಲ ನನಗೆ ಈ ಪರಿಸ್ಥಿತಿ ಇವಾಗ ಆಗಲ್ಲ ಅಂತಲೇ ನಾನು ಹೇಳಿದೆ. ಅವಾಗ ಅವಳು ಅನ್ಲು, ಸರಿ ನಾವು ಇಷ್ಟು ದೂರ ಬಂದಿದ್ದೀವಿ, ಇಷ್ಟು ದಿನ ನಾವು ಲವ್ ಮಾಡಿದ್ದೀವಿ, ಇವಾಗ ಇಷ್ಟು ದಿನ ಯಾರೂ ಇಲ್ಲ, ಇವಾಗ ಈ ಸಮಯದಲ್ಲಿ ನಾವಿಬ್ಬರು ಒಂದು ವ್ಯವಚಾರ ಮಾಡೋಣ ಅಂತಲೇ ಕೂಡ ಹೇಳಿದ್ಲು. ಅವಾಗ ಅವಳು ಹೇಳಿದ ತಕ್ಷಣನೇ ಬಂದು ನಾನು ತಪ್ಕೊಂಡ್ಲು ಆ ಮಾತು ಹೇಳ್ಬಿಟ್ಟು. ಅವಾಗ ನನ್ನ ಕಣ್ಣಲ್ಲಿ ನೀರು ಬರ್ತೈತೆ, ನನಗೆ ಏನಪ್ಪಾ ಈ ನೀರು ಬರ್ತೈತೆ, ಈ ಥರ ನನಗೆ ಹಿಂಗೆ ಆಯ್ತೈತೆ ಅಂತ ನನ್ನ ಹೃದಯದಲ್ಲಿ ಒಂದು ಭಯ ಜಾಸ್ತಿ ಆಯ್ತಿದ್ದೆ. ಯಾಕೆಂದರೆ ಆ ಟೈಮಲ್ಲಿ ನನ್ನ ಸೇವಕರಾಗಿರ್ಬೋದು, ನಮ್ಮ ಸಹೋದರ ಅವ್ರು ಹೇಳಿರೋ ವಾಕ್ಯನೇ ನನ್ನ ಹೃದಯದಲ್ಲಿ ಹೊಡ್ತೈತೆ. ಆ ಟೈಮ್ ನಾನು ಅಳ್ತಿದ್ದೀನಿ, ಸಿಕ್ಕಾಪಟ್ಟೆ ಅಳ್ತಿದ್ದೀನಿ. ಅವಳನ್ನ ನಾನು ತಪ್ಕೊಂಡು ನಾನು ಕೇಳ್ತವಳೆ, ಯಾಕೆ ಅಳ್ತಿದ್ಯಾ, ಏನಾಯಿತು ಅಂತಲೇ ನಾನು ಕೇಳ್ತವಳೆ. ಅವಾಗ ನಾನು ಏನು ಹೇಳಬೇಕು ಅನ್ನೋ ಪರಿಸ್ಥಿತಿಲಿಲ್ಲ ಆ ಟೈಮಲ್ಲಿ. ಯಾಕೆಂದರೆ ನನಗೆ ಎಲ್ಲರೂ ಹೇಳ್ತಿದ್ರು ಆ ಟೈಮಲ್ಲಿ ಯೇಸು ಸ್ವಾಮಿ ಮಾತಾಡ್ತಾರೆ, ಯೇಸು ಸ್ವಾಮಿ ನೀನು ನೋಡ್ಬೋದು ಅಂತ ಹೇಳ್ತಿದ್ರು. ಆದರೆ ನನಗೆ ಯಾವತ್ತೂ ನಾನು ಯೇಸು ಸ್ವಾಮಿ ಸ್ವರನೂ ಕೇಳಿಲ್ಲ, ಯೇಸು ಸ್ವಾಮಿ ನಾನು ಯಾವತ್ತೂ ನೋಡಿರಲಿಲ್ಲ. ಆ ನಂಬಿಕೆ ಮಾತ್ರ ನನ್ನ ಹೃದಯದಲ್ಲಿ ಮಡಗಿದೆ. ಆ ಟೈಮಲ್ಲಿ ತಪ್ಕೊಂಡಾಗ ನನಗೆ ನನ್ನ ಹೃದಯದಲ್ಲಿ ಒಂದು ಮಾತು ಬತ್ತೈತೆ, ಈ ಸುನಿ ಪಾಪನ ಬಿಟ್ಟು ನೀನು ಹೊಂಟೋಗ್ಬಿಡು, ನೀನು ಇಟ್ಟು ದೇಶ ದೇಶ ನಾನು ಆಶೀರ್ವದಿಸ್ತೀನಿ, ಇದು ಬಿಟ್ಬಿಡು ಮಗನೇ ಅಂತ ದೇವರು ಒಂದು ಮಾತು ಹೇಳಿದ್ರು. ಅವಾಗ ಯೇಸು ಸ್ವಾಮಿ ಸ್ವರ ಕೇಳಿದ ತಕ್ಷಣ ನಾನು ತುಂಬ ಹತ್ಬಿಟ್ಟೆ ಆ ಸಮಯದಲ್ಲಿ. ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಲ್ಲ, ಅಯ್ಯೋ ಯೇಸು ಸ್ವಾಮಿ ನನಗೆ ಈ ಥರ ಹೇಳ್ತಿದ್ದಾರೆ, ನನ್ನ ಪಾಪಕ್ಕೋಸ್ಕರ ಯೇಸು ಸ್ವಾಮಿ ಸತ್ತಿದ್ದಾರೆ, ಇಂಥ ಪಾಪ ನಾನು ಮಾಡಿದ್ರೆ ಇದು ನನಗೆ ಒಳ್ಳೇದಾಗಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಅವಳನ್ನ ಹಂಗೆ ತಳ್ಳಿಬಿಟ್ಟೆ ನಾನು ತಪ್ಕೊಂಡಿದ್ದಾಗ. ಯಾಕೆ ಅವಾಗ ಕೇಳಿದ್ಲು, ಯಾಕೆ ಏನಾಯಿತು, ಯಾಕೆ ಅಳ್ತಿದ್ದೆ, ನಾನು ತಳ್ಳಿಬಿಟ್ಟೆ ಅಂತ ಹೇಳಿದ್ಲು. ನಾನು ಅವಳಿಗೆ ಹೇಳ್ದೆ, ಇಲ್ಲ ನನಗೆ ಪಾಪ ಮಾಡೋಕ್ಕೆ ನನಗೆ ಆಗ್ತಿಲ್ಲ, ನನಗೆ ಭಯ ಆಯ್ತೈತೆ. ನಾನು ಅವಳಿಗೆ ಹೇಳಿಲ್ಲ ಯೇಸು ಸ್ವಾಮಿನ ಹತ್ರ ಮಾತಾಡಿದ್ರು ಅಂತ, ನನಗೆ ಈ ಪಾಪ ಮಾಡೋಕ್ಕೆ ಆಯ್ತಿಲ್ಲ, ನನಗೆ ಭಯ ಆಯ್ತೈತೆ, ನಾನು ಬಿಟ್ಬಿಡು ಅಂದ್ಬಿಟ್ಟು ಏನು ಮಾಡಿದೆ, ನಾನು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಅವಳನ್ನು ಕುಣಿಸ್ಕೊಂಡು, ಅವಳು ಬಸ್ ಸ್ಟ್ಯಾಂಡ್ ತಾವು ಇಲ್ಲಿ ಹೈವೇ ರೋಡ್, ಇಲ್ಲಿ ಒಂದು 4 ಕಿಲೋಮೀಟರ್ ಹೋದರೆ ಒಂದು ಹೈವೇ ರೋಡಲ್ಲಿ ಬಿಟ್ಬಿಟ್ಟು ನಾನು ಹೊಂಟೋಗ್ಬಿಟ್ಟೆ. ಹೊಂಟೋಗ್ಬಿಟ್ಟು ಮನೆ ಒಳಗಡೆ ಹೋಗ್ಬಿಟ್ಟು ಮನೆ ಬಾಗ್ಲಕ್ಕಂಡು ಗೋ ಅಂತ ತುಂಬ ದೇವ್ರ ಮುಂದೆ ಕಣ್ಣೀರು ಬಿಟ್ಟು ಹತ್ತಿದ್ದೆ. ದೇವರೇ ನಾನು ಇಂಥ ಪಾಪ ಮಾಡೋಕ್ಕೆ ಹೋಗ್ತಿದ್ದೆ, ನನ್ನ ಕೈಲಿ ಆಗ್ತಿಲ್ಲ ದೇವರೇ ಪಾಪ ಮಾಡೋಕ್ಕೆ, ದಯವಿಟ್ಟು ನಂಗೆ ಕ್ಷಮಿಸಿ ದೇವರೇ, ನಾನು ನೀವು ನನಗೆ ಬೇಕು, ನಿಮ್ಮ ಸ್ವರವನ್ನು ನನಗೆ ಕೇಳಿಸಿದ್ದೀರಾ, ನೀವು ಇಲ್ಲದೆ ನಾನು ಬಾಳೋಕ್ಕಾಗಲ್ಲ ದೇವರೇ, ಇನ್ನು ಮುಂದೆ ನಾನು ಜೀವಿತವನ್ನು ನಿನಗೆ ಒಪ್ಪಿಸ್ಕೊಡ್ತೀನಿ ದೇವರೇ, ನಿಮ್ಗೆ ಹೇಗೆ ಚಿತ್ತ ನಿಮ್ಮ ಚಿತ್ತದ ಪ್ರಕಾರನೇ ನಮ್ಮನ್ನು ನಡೆಸಿ ಅಂತ ಏನು ಮಾಡಿದೆ. ದೇವರಿಗೆ ಆ ದಿನದಲ್ಲಿ ನಾನು ಉಪವಾಸ ಹಾಕ್ಬಿಟ್ಟು ದೇವ್ರ ಮುಂದೆ ನಾನು ಒಪ್ಪಿಸ್ಕೊಟ್ಟೆ. ಒಪ್ಪಿಸಿ 2013 ನಾನು ಒಪ್ಪಿಸ್ಕೊಟ್ಟಾಗ ನನ್ನ ಜೀವಿತದಲ್ಲಿ ಸಿಗರೇಟ್ಸ್ ಎತ್ತಿರೋದನ್ನು ದೇವ್ರು ನನ್ನ ಬಿಡಿಸಿದ್ರು, ಡ್ರಿಂಕ್ಸ್ ಮಾಡೋದನ್ನು ದೇವ್ರು ನನ್ನ ಬಿಡಿಸಿದ್ರು. ಈ ಜೀವಿತದಲ್ಲಿ ನನ್ನ ಬಿಡಿಸ್ಬಿಟ್ಟು ದೇವ್ರು ಏನು ಮಾಡಿದ್ರು, ನನ್ನ ದಿನ ದಿನ ವರ್ಷ ವರ್ಷ ಪ್ರತಿ ವರ್ಷ ಕೂಡ ನನ್ನನ್ನು ಏನು ಮಾಡಿದ್ರು, ದೇವ್ರು ನನ್ನ ಹತ್ರ ಮಾತನಾಡಿ ಪ್ರತಿ ದಿನ ಪ್ರಾರ್ಥನೆಯಲ್ಲೂ ಕೂಡ ನನ್ನ ಸೇವಕರು ನನ್ನ ತುಂಬ ಸೇವೆಯಲ್ಲಿ ನನ್ನನ್ನು ನಡೆಸಿದ್ರು, ನನ್ನ ಸಹೋದರನನ್ನು ಸೇವೆಯಲ್ಲಿ ನಡೆಸಿದ್ರು. ಈ ಥರ ಪರಿಸ್ಥಿತಿ ಏನಾಯಿತು ಅಂದರೆ ನನ್ನ ಪಾಪ ಎಲ್ಲ ಹೋಗ್ತು, ಅಲ್ಲಿಂದ ನನ್ನ ಅಸಹ್ಯವಾದ ಕಾರ್ಯ ಎಲ್ಲ ಹೋಯಿತು, ವಿಗ್ರಹದ ಮೇಲೆ ಇದ್ದಿತ್ತು ನಂಬಿಕೆ ಎಲ್ಲ ಕೂಡ ನನ್ನ ಸಂಪೂರ್ಣವಾಗಿ ನನ್ನಿಂದ ಬಿಡುಗಡೆ ಆಯಿತು. ಇಂಥ ಪರಿಸ್ಥಿತಿಯಲ್ಲಿ ದೇವರು ಇಂಥ ಅಸಹ್ಯವಾದ ಕಾರ್ಯದಲ್ಲಿ ಇದ್ದಂಥ ನನ್ನನ್ನು ಇಂಥ ವ್ಯವಚಾರ ಮಾಡಬೇಕು ಅಂತ ಹೋಗಿದ ಪರಿಸ್ಥಿತಿಯಲ್ಲಿ ನನ್ನನ್ನು ಎಲ್ಲ ದೇವರು ಇಷ್ಟು ದೇವರು ನನ್ನನ್ನು ಬಿಡಿಸ್ಕೋದ್ರಲ್ಲ ಅಂತ ದೇವ್ರ ಹತ್ರ ನನ್ನ ದೇವ್ರ ಸಮ್ಮುಖದಲ್ಲಿ ನಾನು ಕಾಯಬೇಕಾದ್ರೆ ಅದು ಸುಮಾರು ವರ್ಷ ವರ್ಷ ಆಗಿ ನನ್ನ ದೇವ್ರು ನನ್ನ ಆಶೀರ್ವಾದ ಮಾಡಿದ್ರು. ಏನು ಇಲ್ಲದೆ ನನ್ನ ಜೀವಿತದಲ್ಲಿ ಬರಿಗೈಲಾಗಿ ದೇವ್ರ ಸಮ್ಮುಖದಲ್ಲಿ ಬಂದು ದೇವ್ರ ಪಾದದಲ್ಲಿ ನಿಂತೆ. ಫಸ್ಟ್ ಟೈಮ್ ದೇವ್ರು ನನಗೆ ಒಂದು ಬೈಕ್ ಕೊಟ್ಟು ನನ್ನ ಆಶೀರ್ವಾದ ಮಾಡಿದ್ರು. ಎರಡನೇದು ನನಗೆ ದೇವರೊಂದು ಒಂದು ಒಳ್ಳೆ ಒಂದು ಹುಡುಗಿ ಕೊಟ್ಟು ನನಗೆ ನನ್ನ ಜೀವಿತದಲ್ಲಿ ನನ್ನ ಪ್ರಾರ್ಥನೆಯಲ್ಲಿ ಯಾವ ಏನೇನು ನಾನು ಒಪ್ಪಿಸ್ತಿದ್ನೋ ಅದೇ ರೀತಿಯಾಗಿ ದೇವರು ನನಗೆ ಒಂದು ಹೆಂಡತಿಯಾಗಿ ದೇವರು ನನಗೆ ಕೊಟ್ಟರು. ಒಂದು ಮಗು ದೇವರು ನನಗೆ ಒಂದು ಗಂಡು ಮಗು ಕೊಟ್ಟು ಆ ಗಿದ್ದೆವನಂತ ಹೆಸರು ಕೊಟ್ಟಕ್ಕೆ ದೇವರು ಆ ಕೃಪೆಯನ್ನು ಅನುಗ್ರಹಿಸಿದ್ರು. ಅದು ಮಾತ್ರ ಅಲ್ಲದೆ ಒಂದು ಸ್ವಂತ ಮನೆಯನ್ನು ಕೊಟ್ಟು ದೇವರು ನನ್ನ ಆಶೀರ್ವಾದ ಮಾಡಿದ್ರು. ಇಂಥ ಪಾಪದಲ್ಲಿ ಹೋದಂಥ ನನ್ನನ್ನು ಅದರಿಂದ ದೇವರು ನನ್ನನ್ನು ಬಿಡಿಸಿ ಇವತ್ತು ದೇವರು ನನ್ನ ಆಶೀರ್ವಾದವಾಗಿ ನಿಲ್ಲಿಸಿದ್ದಾರೆ. ಅದ್ರ ಮಾತ್ರ ಸೇವೆಯಲ್ಲೂ ಕೂಡ ದೇವರು ನನ್ನನ್ನು ನಡೆಸುತ್ತಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಈ ಸಮಯದಲ್ಲಿ ಸೇವೆ ಈ ಸಾಕ್ಷಿಯನ್ನು ಕೊಟ್ಟಂಥ ದೇವರ ಮಕ್ಕಳಿಗೆ ಸ್ತೋತ್ರವಾಗಲಿ. ಈ ಸಾಕ್ಷಿ ಮೂಲಕವಾಗಿ ದೇವರು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಯೇಸು ಸ್ವಾಮಿ ಹೆಸರಲ್ಲಿ ನಿಮಗೆ ಕ್ರಿಸ್ಮಸ್ ಹಬ್ಬವನ್ನು ನಿಮ್ಮನಿಗೆ ಶುಭಾಶಯನ್ನು ಸಲ್ಲಿಸ್ತಾ ಯೇಸುವಿನ ನಾಮದಲ್ಲಿ ನಾವು ಈ ಸಾಕ್ಷಿಯನ್ನು ಒಪ್ಪಿಸಿಕೊಡ್ತಾ ಪ್ರಾರ್ಥಿಸ್ತಿದ್ದೇವೆ.